ನಮ್ಮ ಟಿವಿ ಫೇಸ್ಬುಕ್ ಪೇಜ್ ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಎಲ್ಲಾ ಯೂಟ್ಯೂಬ್ ವಿಡಿಯೋ ಅಪ್ಡೇಟ್ಸ್ ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮ್ಮ ಟಿವಿ ಕರಾವಳಿ ಕರ್ನಾಟಕದ ನಾಡಿಮಿಡಿತ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸನ್ ಪ್ರೀಮಿಯಂ ರಿಫೈನ್ಡ್ ಸನ್ಫ್ಲವರ್ ಆಯಿಲ್, ಸಹ ಪ್ರಾಯೋಜಕರು ಸಂತೋಷ್ ರೈಸ್ ಮಿಲ್ಸ್ ರವರ ಟೂ ಸ್ಟಾರ್ ರೈಸ್, ಭದ್ರಾವತಿ ಅರುಣಾ ಮಸಾಲಾ, ಟೇಸ್ಟ್ ಅಂಡ್ ಟ್ರಸ್ಟ್ ಸಿನ್ಸ್ 1980, ಪೋಸ್ಟ್ಮ್ಯಾನ್ ತೂರ್ದಾಲ್, ಮದುವೆ ಜವಳಿಗಳಿಗೆ ಹೆಸರಾಂತ ಮಳಿಗೆ ಸತ್ಯನಾಥ್ ಸ್ಟೋರ್ಸ್, ವಿಸ್ಮಯ ವಾಟರ್ ಪಾರ್ಕ್ ಕನ್ನೂರು, ನಾರನ್ಸ್ ಆರ್ ಡೈಲಿ ಬ್ರೆಡ್ ಆರ್ ಡೈಲಿ ಫುಡ್, ಲಲಿತಾ ಜ್ಯುವೆಲರಿ ಹಾಗೂ ಟೆಕ್ನಿಕಾ ಹೋಮ್ ಅಪ್ಲಯನ್ಸಸ್. ನಮ್ ಫ್ಯಾಮಿಲಿ ಹೆಲ್ತ್ ನ ಅಧಿಕ ವಿಟಮಿನ್ಸ್ ಇರೋ ಈ ಸ್ಟಾರ್ ಕಾಪಾಡ್ತಾರೆ ಸನ್ ಪ್ರೀಮಿಯಂ ರಿಫೈನ್ ಸನ್ಫ್ಲವರ್ ಆಯಿಲ್ ಫ್ಯಾಮಿಲಿ ಸ್ಟಾರ್. ನಮಸ್ಕಾರ ವೀಕ್ಷಕರೇ, ಸನ್ ಪ್ರೀಮಿಯಂ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ಅರ್ಪಿಸುವ ನಮ್ಮ ಸವಿರುಚಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇದು ಅಡುಗೆ ಮನೆ ನಮ್ಮದು, ಹೊಸ ರುಚಿ ನಿಮ್ಮದು. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಸಂತೋಷ್ ರೈಸ್ ಮಿಲ್ಸ್ ರವರ ಟೂ ಸ್ಟಾರ್ ರೈಸ್, ಭದ್ರಾವತಿ ಅರುಣಾ ಮಸಾಲಾ, ಟೇಸ್ಟ್ ಅಂಡ್ ಟ್ರಸ್ಟ್ ಸಿನ್ಸ್ 1980, ಪೋಸ್ಟ್ಮ್ಯಾನ್ ತೂರ್ದಾಲ್, ಸತ್ಯನಾಥ್ ಸ್ಟೋರ್ಸ್, ವಿಸ್ಮಯ ವಾಟರ್ ಪಾರ್ಕ್ ಕನ್ನೂರು, ನಾರನ್ಸ್ ಆ ಡೈಲಿ ಬ್ರೆಡ್ ಅಂಡ್ ಆ ಡೈಲಿ ಫುಡ್, ಹಾಗೆಯೇ ಟೆಕ್ನಿಕಾ ಹೋಮ್ ಅಪ್ಲಯನ್ಸಸ್. ಸೊ ಇವತ್ತಿನ ಈ ಸಂಚಿಕೆಯಲ್ಲಿ ಗೀತಾ ಬಾಬು ಅವರು ತಮ್ಮ ಕೈರುಚಿಯನ್ನು ತೋರಿಸೋದಕ್ಕೆ ಬಂದಿದ್ದಾರೆ. ಯಾವೆಲ್ಲ ಖಾದ್ಯಗಳು ತಯಾರಾಗುತ್ತೆ ಬನ್ನಿ ಅವ್ರನ್ನೇ ಕೇಳೋಣ. ನಮಸ್ತೆ ಮೇಡಮ್. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಸೊ ಇವತ್ತು ನಮ್ಮ ಅಡುಗೆ ಮನೆಯಲ್ಲಿ ನಿಮ್ಮ ಯಾವ ಕೈರುಚಿ ತಯಾರಾಗುತ್ತೆ ಇವತ್ತು? ಪಾಲಕ್ ಸೊಪ್ಪಿದ್ದು ಪಲಾವ್. ಪಾಲಕ್ ಸೊಪ್ಪಿನ ಪಲಾವ್ ಅಂದ್ರೆ ಮಾಡ್ತಾರಲ್ಲ ಪಾಲಕ್ ಸೊಪ್ಪಿನೆಲ್ಲ ಮಾಡ್ತಾರೆ, ಇದು ಪಾಲಕ್ ಸೊಪ್ಪು ಮಿಕ್ಸ್ ಮಾಡಿ ಮಾಡೋದು. ಸೊ ಇದು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಗೆ ಚೆನ್ನಾಗಿರುತ್ತೆ, ಮಧ್ಯಾಹ್ನ ಊಟಕ್ಕೂ ಬರ್ತದೆ, ಬೆಳಿಗ್ಗೆ ಮಕ್ಕಳಿಗೆ ಕೊಟ್ಟರೆ ಒಳ್ಳೇದಕ್ಕೆ. ಓಕೆ, ಪಾಲಕ್ ಅಂದ್ರೆ ಫುಲ್ ಆಫ್ ಐರನ್ ಕಂಟೆಂಟ್ ಇರುವಂತದ್ದು. ಸರಿ, ಹಾಗಾದ್ರೆ ಕಿಚನ್ ಹೋಗೋಣ. ಓಕೆ ಸರಿ ಮೇಡಮ್, ಹಾಗಾದ್ರೆ ಫಸ್ಟ್ ನಮ್ಗೀಗ ಪುಲಾವ್ ತಯಾರಾಗುತ್ತೆ, ಸ್ಟಾರ್ಟ್ ಮಾಡೋಣ. ಎಸ್, ಹೇಗೆ? ಫಸ್ಟ್ ಇದೀಗ ಮಿಕ್ಸಿಗೆ ಹಾಕಬೇಕು ಇದು, ಇದು ಪಾಲಕ್ ಸೊಪ್ಪು, ಪುದೀನ. ಹಾಗೆ ಹಸಿ ಹಸಿಯಾಗಿ ಹಸಿಯಾಗಿ ಹಾಕೊಳ್ಳೋದು. ಸೊ ಕೆಲವರು ಅದನ್ನ ಬೇಯಿಸಿ ಎಲ್ಲ ಮಾಡಿ ಮತ್ತೆ ಪೇಸ್ಟ್ ಇಲ್ಲ, ಇದು ನಾನು ಹಸಿ ಹಾಕ್ತೇನೆ, ಹಸಿ ಹಾಕಿ ಮತ್ತೆ ಮಿಕ್ಸ್ ಆಗ್ತದಲ್ಲ ಅದು. ಹಾ, ಕೊಕ್ಕರಿ ಹಾಕ್ತಾರೆ. ಕೊತ್ತಂಬರಿ ಸೊಪ್ಪು ಇದು. ಇದು ಪುದೀನ. ಪುದೀನ ಯೂಶುವಲ್ ನಾವು ಪುಲಾವ್ಗೆಲ್ಲ ಕೊತ್ತಂಬರಿ ಸೊಪ್ಪು ಪುದೀನ ಹಾಕ್ತೀವಿ, ಇದು ಪಾಲಕ್ನು ಒಟ್ಟಿಗೆ. ಪಾಲಕ್ ಕಲರ್ ಕೂಡ ತುಂಬಾ ಚೆನ್ನಾಗಿ ಬರ್ತದೆ. ಈಗ ಮಿಕ್ಸಿಗೆ ಸ್ವಲ್ಪ ಇಷ್ಟನ್ನೇ ಇಷ್ಟು ನೀರು ಬೇಕಾ ಇದಕ್ಕೆ? ಹಾ, ಸ್ವಲ್ಪ ಹಾಕಿ, ತುಂಬ ಬೇಡ, ಅದ್ರ ನೀರು ಇರ್ತದಲ್ಲ ಅದರಲ್ಲಿ. ಹ್ಞೂ, ಸ್ವಲ್ಪ ಸ್ವಲ್ಪ ಸಾಕು. ಹಸಿಮೆಣಸು ಏನೂ ಇಲ್ಲ, ಇಷ್ಟು ಹಸಿಮೆಣಸು ಮತ್ತೆ ಆಮೇಲೆ ಮಿಕ್ಸ್ ಮತ್ತೆ ಹಾಕೊಳ್ಳೋದಾ? ಈಗ ಕುಕ್ಕರ್ ಸ್ವಲ್ಪ ಆಯಿಲ್ ಹಾಕ್ಬೇಕಿರ್ತೀವ. ತಿಳಿದ ಹಾಗೆ ನಮ್ಮ ಕಿಚನ್ ಅಲ್ಲಿ ಬಳಸುವಂತದ್ದು ಸನ್ ಪ್ರೀಮಿಯಂ ರಿಫೈನ್ಡ್ ಸನ್ಫ್ಲವರ್ ಆಯಿಲ್. ಸಾಕ ನೋಡ್ಕೊಳ್ಳಿ. ಹಾಂ, ಸಾಕು. ನೀರುಳ್ಳಿ ಹಾಕ್ತೇನೆ. ಹ್ಮ್, ಕಾಯಿ ಬೆಳೆಸಿದ್ದು. ಓಕೆ, ಹಾಗೆ ಹೆಚ್ಕೊಂಡೆ ಹಾಕ್ತೇನೆ. ಹಾಂ, ಹೆಚ್ಕೊಂಡು ಹಾಕ್ತೇವೆ, ಖಾರ ಬಿಡ್ತದೆ ಸರಿಯಾಗಿ. ಹ್ಞೂ, ರುಬ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಲ್ಲ, ಬೇಕಿದ್ರೆ ರುಬ್ಕೊಂಡು ಕೂಡ ಹಾಕಿದ್ರೆ ಹಾಕೊಳ್ಬೋದು, ಖಾರ ತುಂಬ ತಿನ್ನುವರು ಹಾಕೊಳ್ಬೋದು. ಹ್ಞೂ, ಸ್ವಲ್ಪ ಕಮ್ಮಿ ಅದರಲ್ಲಿ ಹಾಕಿ ಸ್ವಲ್ಪ ಕಮ್ಮಿ ಹಾಕ್ತೇವೆ. ಸೊ ಮಕ್ಕಳೆಲ್ಲ ಇರುವಾಗ ಅಂತ ಹೇಳಿದ್ರೆ ಈ ತರ ಹಸಿಮೆಣಸು ಹಾಗೆ ಹೆಚ್ಚಿ ಹಾಕೊಳ್ಳೋ ಬದಲು ರುಬ್ಕೊಂಡು ಹಾಕೊಳ್ಳೋದು. ಕೆಲವು ಮಕ್ಳು ಇದನ್ನೇ ತೆಗ್ದಾಕ್ತಾರೆ, ಈಗ ಸಿಗ್ತದಲ್ಲ ಕಟ್ ಮಾಡ್ತಿ ಸಿಗ್ತದಲ್ಲ ಅದು ತೆಗ್ದಾಕ್ತಾರೆ. ರುಬ್ಬರೆ ತುಂಬ ಖಾರನೂ ಆಗ್ತದೆ.
ಇದು ಸೋಯಾಬೀನ್ ನೀರಲ್ಲಿ ಹಾಕಿ ನೆನೆಸಿ ಮಾತ್ರ ಇಟ್ಟಿದ್ದು ಅಥವಾ ಸ್ವಲ್ಪ ಬೇಯಿಸ್ಕೊಂಡು ನೆನೆಸಿಟ್ಟಿದ್ದು ಬೇಯಿಸಲಿಲ್ಲ ಇದು ನೆನೆಸಿಟ್ಟಿದ್ದು ಇದು ಸಹ ಎಣ್ಣೆಯಲ್ಲಿ ಸರಿ ಫ್ರೈ ಆದರೂ ಹಾಂ ಹಾಂ ಸೊ ನೀವು ವೃತ್ತಿಪರವಾಗಿ ಟೈಲರ್ ನೀವು ಸೊ ನಿಮ್ಮ ಫುಲ್ ಬ್ಯುಸಿ ಇರ್ತೀರ ಸೊ ಆ ಟೈಮಲ್ಲಿ ಇದು ಬೆಳಿಗ್ಗೆ ಒಂದ್ಸರಿ ಮಾಡಿದ್ರೆ ಸಾಕಾಗುತ್ತಾ ಹಾಂ ಸಾಕಾಗ್ತದೆ ಓಕೆ ಬೆಳಿಗ್ಗೆ ಅಂದರೆ ಬೆಳಿಗ್ಗೆ ತಿಂಡಿಗೆ ಅಷ್ಟೇ ಮಾಡೋದು ನಾವು ಮಧ್ಯಾಹ್ನ ಊಟಕ್ಕೆ ನಾವು ಜಾಸ್ತಿ ಅನ್ನ ಪದಾರ್ಥ ಈ ಥರನೇ ನಮ್ದು ಮಾಡೋದು ಈ ಪಲ್ಯ ರೊಟ್ಟಿ ಈ ಥರ ಪಲಾವ್ ಅದೆಲ್ಲ ತಿನ್ನೋದು ಕಮ್ಮಿ ಬೆಳಿಗ್ಗೆ ತಿಂಡಿಗೆ ಮಾಡ್ತಾರೆ ಇದು ಮತ್ತೆ ಬೇಗ ಆಗ್ತದಲ್ಲ ಈ ತಿಂಡಿ ಎಲ್ಲ ರೆಡಿ ಇದ್ರೆ ಬೇಗ ಆಗ್ತದೆ ಮತ್ತು ಸೊಪ್ಪಿದೆಲ್ಲ ಒಳ್ಳೇದಲ್ಲ ಇದು ಬಟಾಣಿ ಇದು ಒಣ ಬಟಾಣಿಯನ್ನು ನಾನು ಬೇಯಿಸಿದೆ ಅಂದರೆ ನೀರಿಗೆ ಹಾಕಿ ಬೇಯಿಸ್ಕೊಂಡಿದೆ ಬೇಗ ಬೇಯುವುದಿಲ್ಲ ಅದರಲ್ಲಿ ಅದು ಒಣದಲ್ಲ ಬೇಯುವುದಿಲ್ಲ ಅದು ಹಸಿ ಬಟಾಣಿ ಸಿಗ್ತದೆ ಸೋಡಿಗೆ ಒಣದು ಮಾಡ್ತಾರಲ್ಲ ಅದು ಅದರಲ್ಲಿ ಬೇಯ್ತದೆ ಅದು ಮೊದಲೇ ಬೇಯಿಸಬೇಕಂತ ಇಲ್ಲ ಇದನ್ನು ನೆನೆಸಿಟ್ಟು ಸ್ವಲ್ಪ ಹೊತ್ತಿಟ್ಟರೆ ಹಾಗೆ ಬೇಯೋದಿಲ್ವಾ ಅದ್ರ ಜೊತೆಗೆ ಅಕ್ಕಿ ಜೊತೆಗೆ ಅಕ್ಕಿ ಜೊತೆಲಿ ಸರಿ ಬೇಯುವುದಿಲ್ಲ ಅದು ಕೆಲವೊಂದು ಬಟಾಣಿ ಬೇಗ ಬೆಂದು ಹೋಗುತ್ತೆ ಕೆಲವೊಂದು ಬಟಾಣಿ ಬೇಯುವುದಿಲ್ಲ ಸೊ ಎಂಪಿನ ಬೇಯ್ತದ ಅದರಲ್ಲಿ ಒಟ್ಟಿಗೆ ಬೀಮ್ಸ್ ಆಯ್ತು ಬೆಳ್ಳುಳ್ಳಿ ಇದೆಲ್ಲ ಹಾಗೆ ಹೆಚ್ಕೊಂಡು ಹಾಕೊಳ್ಳೋದು ಪೇಸ್ಟ್ ಏನು ಬೇಕಾಗಿಲ್ಲ ಪೇಸ್ಟ್ ಬೇಕಂತ ಇಲ್ಲ ಪೀಸ್ ಪೀಸ್ ಇರ್ತದಲ್ಲ ಅದರಲ್ಲಿ ಇದು ಶುಂಠಿ ಸೊ ಹಾಗೆ ನಿಮಗೆ ಬಾಯಿಗೆ ಸಿಗುತ್ತೆ ಅದು ಬೇಡ ಅಂತಿದ್ದವರು ಈ ಶುಂಠಿ ಬೆಳ್ಳುಳ್ಳಿ ಇದನ್ನೆಲ್ಲ ನಾರ್ಮಲ್ ಆಗಿ ಪುಲಾವ್ ಮಾಡೋ ರುಬ್ಕೊಂಡಾಗೆ ರುಬ್ಕೊಳ್ಬೋದು ಇದು ಫ್ಲವರ್ ಆಯ್ತಾ ಓ ಹೇಳೋದಕ್ಕೆ ಮಾತ್ರ ಇದು ಪಾಲಕ್ ಪುಲಾವ್ ಎಲ್ಲ ಇದೆ ಅಂದ್ರೆ ಪಾಲಕ್ ಒಂದು ಮೇನ್ ಅದಲ್ಲ ಅಷ್ಟೇ ಪಾಲಕ್ನ ನ್ಯೂಟ್ರಿಷನ್ ಜೊತೆಗೆ ಬೇರೆ ಇನ್ನಿತರ ನ್ಯೂಟ್ರಿಷನ್ ಪ್ರೋಟೀನ್ ಇದೆ ಎಲ್ಲವೂ ಇದೆ ಮಧ್ಯಾಹ್ನ ಟಿಫಿನ್ ತಕೊಂಡು ಹೋಗ್ಬೋದು ಅಂದ್ರೆ ಇದರಲ್ಲಿ ರೈಸ್ ಇರ್ತದಲ್ಲ ಅನ್ನ ಪದಾರ್ಥ ತಿಂದ ಎಲ್ಲ ತರಕಾರಿ ಸಹ ಇರ್ತದಲ್ಲ ಎಲ್ಲ ಸಾರು ಪಲ್ಯ ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿ ಎಲ್ಲ ಮಿಕ್ಸ್ ಇರ್ತದೆ ಅದನ್ನ ಸಪರೇಟ್ ಸಪರೇಟ್ ಹಾಕೊಂಡು ತಿನ್ಬೇಕು ಅಂತ ಇಲ್ಲ ಎಲ್ಲ ಸ್ವಲ್ಪ ಮೊಸರೊಂದು ಎಕ್ಸ್ಟ್ರಾ ಇಟ್ಕೊಂಡ್ರೆ ಕರೆಕ್ಟ್ ಸಾಕಾಗ್ತದೆ ಈ ಡಬ್ಬಕ್ಕೆಲ್ಲ ಹಾಕೊಂಡು ಹೋಗೋದಕ್ಕೆ ತುಂಬಾ ಉತ್ತಮ ಟ್ರಾವೆಲಿಂಗ್ ಇದಕ್ಕೆಲ್ಲ ಉಪ್ಪು ಇದನ್ನ ಮಿಕ್ಸ್ ಮಾಡುವ ನೀರು ಹಾಕೊಳ್ಳೋ ಅವಶ್ಯಕತೆ ಇಲ್ವಾ ನೀರಿಗೆ ಅಕ್ಕಿಗೆ ಲಿಂಬು ಇದು ಸ್ವಲ್ಪ ಹುಳಿಗೆ ಖಾರ ಬೇಕಿದ್ರೆ ಸ್ವಲ್ಪ ಮೆಣಸಿನ ಪೌಡರ್ ಹಾಕ್ಬೋದು ಗರಂ ಮಸಾಲೆ ಪೌಡರ್ ಸ್ವಲ್ಪ ಹಾಕಿ ಹಾಕ್ಲಾ ಸೊ ಅರುಣ ಗರಂ ಮಸಾಲ ಪುಡಿ ಸಾಕು ಹಳದಿ ಅರಿಶಿನ ಪುಡಿ ಅರುಣ ಅರಿಶಿನ ಪುಡಿ ಸಾಕ ಈಗ ಅಕ್ಕಿ ಇದಕ್ಕೆ ನೀರು ಜಾಸ್ತಿ ಹಾಕಬೇಕು ಅದು ಸ್ವಲ್ಪ ಹುಡಿ ಹುಡಿಯಾಗಿ ಬರಬೇಕು ಉದ್ದುದ್ರಾಗಿ ಆಗಬೇಕು ನೀರು ಹಾಕಿದ್ರೆ ಸ್ವಲ್ಪ ಇದಕ್ಕೆ ಅದರ ಎರಡು ಪಟ್ಟು ನೀರು ಹೇಗೆ ಎರಡು ಪಟ್ಟು ಬೇಡ ಅದರಲ್ಲಿ ನೀರು ಉಂಟಲ್ಲ ಓಕೆ ತರಕಾರಿ ಅದರದೇ ನೀರು ಬಿಟ್ಕೊಳ್ಳುತ್ತೆ ಸಾಕ ಒಂದು ಸಾಕು
ಸೊ ಒಂದು ಒಂದು ಕಪ್ ಸಾಕಾಗುತ್ತ ನೀರು ಒಂದು ಕಪ್ ಸಾಕಾಗ್ತದೆ ಅದರಲ್ಲಿ ನೀರು ಇತ್ತಲ್ಲ ಪುದೀನ ಮತ್ತೆ ಪಾಲಕ್ಕಲ್ಲಿ ನೀರು ಸಾಕಾಗ್ತದೆ ಸೊ ಇದು ಎಷ್ಟು ವೆಸಲ್ ಬರಬೇಕು ಇನ್ನು ಮೂರು ಆಗಬೇಕು ಮೂರು ಮೂರು ಬಂದ್ರೆ ಸಾಕಾಗುತ್ತೆ ಸೊ ಇದು ಪಾಲಕ್ ಆಯ್ತು ಪಾಲಕ್ಕಿಂದ ಬೇರೆ ಏನೆಲ್ಲ ಮಾಡ್ತೀರಿ ಪಾಲಕ್ ರೈಸ್ ಮಾಡ್ತಾ ಇದ್ದೀರಿ ಹೌದು ಬೇರೆ ಏನು ಪಾಲಕ್ ದಾಳ್ ಮಾಡ್ತಾರೆ ದಾಳ್ ದಾಳ್ ಪಾಲಕ್ ಬರೀ ಬೇಳೆ ಟೊಮೆಟೊ ನೀರುಳ್ಳಿ ಅದನ್ನೆಲ್ಲ ಮಿಕ್ಸ್ ಮಾಡಿ ಮತ್ತೆ ನಾವು ಮಸಾಲೆ ಎಲ್ಲ ಕಡಿಯೋದಿಲ್ಲ ಹಾಗೆ ದಾಳ್ ಮಾಡೋದು ಓಕೆ ಇದು ನೀವು ಅಡಿಗೆ ಮಾಡೋದು ಯಾವ ಸ್ಟೈಲ್ ಅಲ್ಲಿ ಅಂದ್ರೆ ಉತ್ತರ ಕರ್ನಾಟಕದ ಯಾವುದು ಯಾವ ಟೈಪ್ ಅಲ್ಲಿ ಇದೆ ಎಲ್ಲ ಸ್ಟೈಲ್ ಉತ್ತರ ಕರ್ನಾಟಕದ ಗೊತ್ತು ಈಗ ಇಲ್ಲಿ ಮಂಗಳೂರು ಬಂದೆ ಇಲ್ಲಿದ್ದು ಸರ್ ಇದು ಇಲ್ಲಿ ಸ್ವಲ್ಪ ನೀವು ಮೂಲತಃ ನೀವು ಮನ್ನವರ ಮನ್ನವರದವರು ಇಲ್ಲಿಗೆ ಬಂದ್ಮೇಲೆ ಸ್ವಲ್ಪ ಮೀನಲ್ಲಿ ಬೇರೆ ಬೇರೆ ಟೈಪ್ ಚಿಕನ್ ಅಲ್ಲಿ ಅದನ್ನೆಲ್ಲ ತುಂಬಾ ಕಲ್ತ್ಕೊಂಡೆ ಇಲ್ಲಿ ಊರಲ್ಲಿ ಕಮ್ಮಿ ಅದು ನಾವು ಮೀನು ಚಿಕನ್ ಎಲ್ಲ ಸೊ ಈಗ ಅದನ್ನು ಮಾಡ್ತೀರಿ ಚಿಕನ್ ಚಿಕನ್ ಮೀನೆಲ್ಲ ಸೊ ಈಗಾಗಲೇ ಮೂರು ವಿಸಿಲ್ ಆಗಿದೆ ಆಫ್ ಮಾಡಿ ಆಫ್ ಮಾಡಿ ಸ್ಟೀಮ್ ಬಿಡೋವರೆಗೂ ವೇಟ್ ಮಾಡಬೇಕಷ್ಟೇ ಒಳ್ಳೆ ಅರೋಮ ಬರ್ತಾ ಇದೆ ಮಾತ್ರ ಆ್ಯಕ್ಚುಲಿ ಈ ಥರ ತುಂಬ ಗ್ರೈಂಡಿಂಗ್ ಇಲ್ಲ ಇದೆಲ್ಲ ಇಲ್ಲ ಅಂತ ಹೇಳಿದರೆ ಬೆಳಿಗ್ಗೆ ಎಲ್ಲ ಕೆಲಸಕ್ಕೆಲ್ಲ ಹೋಗೋರಿಗೆ ತುಂಬ ಉತ್ತಮ ಈಸಿಯಾಗಿ ಬೇಗ ಎಲ್ಲ ರೆಡಿ ಇಟ್ಕೊಳ್ಬೇಕು ತರಕಾರಿ ಎಲ್ಲ ಕಟ್ ಮಾಡಿ ಕೆಲವರು ರಾತ್ರಿನೇ ಕಟ್ ಮಾಡಿ ಇಡ್ಬೋದು ಅದನ್ನ ಎಲ್ಲ ರೆಡಿ ಇಟ್ಟರೆ ಬೆಳಿಗ್ಗೆ ಬೇಗ ಆಗ್ತದೆ ಸೊ ಸ್ಟೀಮ್ ಬಿಟ್ಟಿದೆ ತೆಗೆದಲ್ಲ ವಾವ್ ಸೂಪರ್ ಆಗಿ ಕರೆಕ್ಟ್ ಪಾಲಕ್ ಸೊಪ್ಪು ಹಾಕಿದ್ರೆ ಹೀಗೇನೆ ಅದರ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ ಪಾಲಕ್ ಸೊಪ್ಪು ಜಾಸ್ತಿ ಹಾಕ್ಬೇಕು ಈ ದಾಳಿಗೆ ಅದವ ಕಲರ್ ಚೆನ್ನ ಬರ್ತದೆ ದಾಳ್ ಮಾಡ್ತಾರಲ್ಲ ಅದಕ್ಕೂ ಕೂಡ ಓಕೆ ಸೊ ನಮ್ಮ ಬಿಸಿ ಬಿಸಿಯಾದಂತ ಪಾಲಕ್ ಸೊಪ್ಪಿನ ಪಲಾವ್ ಪಲಾವ್ ರೆಡಿ ಪಾಲಕ್ ಸೊಪ್ಪಿನ ಪುಲಾವ್ ಥ್ಯಾಂಕ್ ಯು ಸೋ ಮಚ್ ಮೇಡಮ್ ಅರೋಮ ಅಂತೂ ಸೂಪರ್ ಆಗಿ ಬರ್ತಾ ಇದೆ ಥ್ಯಾಂಕ್ ಯು ಬಿಸಿ ಬಿಸಿಯಾದಂಥ ಪಾಲಕ್ ಸೊಪ್ಪಿನ ಪುಲಾವ್ ತಯಾರಾಯಿತು ಮಧ್ಯಾಹ್ನ ಹೊಟ್ಟೆ ಚುರು ಚುರು ಅಂತಿರುವಾಗ ಈ ಥರ ಎಲ್ಲ ಘಮಘಮಿಸುವ ಪುಲಾವ್ ಸಿಕ್ಕಿದ್ರಂತೂ ಸೂಪರ್ ಸೊ ಒಳ್ಳೆ ಅರೋಮ ಬರ್ತಾ ಇದೆ ಹೇಗೆ ತಯಾರಿಸೋದು ಬೇಗ ನೋಟ್ ಮಾಡ್ಕೊಳ್ಳಿ ಪಾಲಕ್ ಪುಲಾವ್ ತಯಾರಿಸುವ ವಿಧಾನ ಮೊದಲು ಪಾಲಕ್ ಸೊಪ್ಪು ಕೊತ್ತಂಬರಿ ಸೊಪ್ಪು ಪುದೀನ ಸೊಪ್ಪನ್ನು ನುಣ್ಣಗೆ ರುಬ್ಬಿಟ್ಟುಕೊಳ್ಳಿ ಇನ್ನೊಂದೆಡೆ ಕುಕ್ಕರ್ನಲ್ಲಿ ಸ್ವಲ್ಪ ಸನ್ ಪ್ರೀಮಿಯಂ ರಿಫೈಂಡ್ ಸನ್ಫ್ಲವರ್ ಆಯಿಲ್ ಹಾಕಿ ಬಿಸಿಯಾದ ನಂತರ ಹೆಚ್ಚಿದ ಈರುಳ್ಳಿ ಹಸಿಮೆಣಸನ್ನು ಹುರಿಯಿರಿ ನಂತರ ಸೋಯಾ ಚಂಕ್ಸ್ ಬಟಾಣಿ ಬೀನ್ಸ್ ಜಜ್ಜಿದ ಬೆಳ್ಳುಳ್ಳಿ ಶುಂಠಿ ಕಾಲಿಫ್ಲವರ್ ಸೇರಿಸಿ ಹುರಿಯಿರಿ ತರಕಾರಿ ಸ್ವಲ್ಪ ಬೆಂದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ರುಬ್ಬಿದ ಪೇಸ್ಟ್ ನಿಂಬೆ ರಸ ಅರುಣ ಗರಂ ಮಸಾಲಾ ಪುಡಿ ಅರಶಿನ ಪುಡಿ ಬೆಳ್ತಿಗೆ ಅಕ್ಕಿ ಸೇರಿಸಿ ಒಂದೆರಡು ನಿಮಿಷ ಹುರಿದು ಅಕ್ಕಿಯ ಎರಡು ಪಟ್ಟು ನೀರು ಹಾಕಿ ಎರಡು ವಿಸಲ್ ಬರುವವರೆಗೂ ಬೇಯಿಸಿಕೊಳ್ಳಿ ಈಗ ರುಚಿಕರವಾದ ಪಾಲಕ್ ಪುಲಾವ್ ಸವಿಯಲು ಸಿದ್ಧ ಬಿಸಿ ಬಿಸಿಯಾದಂತಹ ಪಾಲಕ್ ಪುಲಾವ್ ಏನು ತಯಾರಾಯಿತು ಸೊ ನೆಕ್ಸ್ಟ್ ರೆಸಿಪಿ ಏನು ನಾನು ಕೂಡ ತುಂಬ ಕಾತುರದಿಂದ ಕಾಯ್ತಾ ಇದ್ದೀನಿ ಸೊ ಅದಕ್ಕೆಲ್ಲ ತಯಾರಿ ಮಾಡ್ತಾ ಇದ್ದಾರೆ ಅಷ್ಟೊತ್ತು ನೀವು ತಗೊಳ್ಳಿ ಸಕ್ಕ ಬ್ರೇಕ್ ವಿರಾಮದ ನಂತರ ಮತ್ತೊಮ್ಮೆ ಸನ್ ಪ್ರೀಮಿಯಂ ರಿಫೈಂಡ್ ಸನ್ಫ್ಲವರ್ ಆಯಿಲ್ ಅರ್ಪಿಸುವ ನಮ್ಮ ಸವಿರುಚಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ ಇದು ಅಡುಗೆ ಮನೆ ನಮ್ಮದು ಹೊಸ ರುಚಿ ನಿಮ್ಮದು ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಸಂತೋಷ್ ರೈಸ್ ಮಿಲ್ಸ್ ಅವರ ಟೂ ಸ್ಟಾರ್ ರೈಸ್ ಭದ್ರಾವತಿ ಅರುಣ ಮಸಾಲ ಟೇಸ್ಟ್ ಆ್ಯಂಡ್ ಟ್ರಸ್ ಸಿನ್ಸ್ 1980 ಪೋಸ್ಟ್ಮ್ಯಾನ್ ತೂರ್ದಾಲ್ ಸತ್ಯನಾಥ್ ಸ್ಟೋರ್ಸ್ ವಿಸ್ಮಯ ವಾಟರ್ಪಾರ್ಕ್ ಕನ್ನೂರು ನಾರನ್ಸ್ ಆ ಡೈಲಿ ಬ್ರೆಡ್ ಆ್ಯಂಡ್ ಆ ಡೈಲಿ ಫುಡ್ ಹಾಗೆಯೇ ಟೆಕ್ನಿಕಾ ಹೋಮ್ ಅಪ್ಲಯನ್ಸಸ್ ಆ್ಯಂಡ್ ಲಲಿತಾ ಜ್ಯುವೆಲ್ಲರಿ ಸೊ ಬಿಸಿ ಬಿಸಿಯಾದಂಥ ಪಾಲಕ್ ಪುಲಾವ್ ತಯಾರಾಯಿತು ಸೊ ಬರೀ ಪಾಲಕ್ ಮಾತ್ರ ಅಲ್ಲ ಅದರಲ್ಲಿ ಎಲ್ಲ ನ್ಯೂಟ್ರಿಷನ್ಸ್ ಇರುವಂಥ ಎಲ್ಲ ತರಕಾರಿಗಳು ಕೂಡ ಅದರಲ್ಲಿ ಸೊ ಅಡಗಿದೆ ಸೊ ನೆಕ್ಸ್ಟ್ ಯಾವ ರೆಸಿಪಿ ಬನ್ನಿ ಕೇಳೋಣ ಮೇಡಮ್ ಈಗ ಯಾವ ಅಡುಗೆ ಹೇಳ್ಕೊಡ ಪಾಲಕ್ ಸೊಪ್ಪು ಮೊಟ್ಟೆ ಹಾಕಿ ಪಕೋಡ ಓ ಇವತ್ತೆಲ್ಲ ಪಾಲಕ್ ಮಯ ಪಾಲಕ್ ಜಾಸ್ತಿ ಬರೋದು ಸೊ ಈ ಮಳೆಗಾಲ ಶುರುವಾಯಿತು ಅಂತ ಹೇಳಿದ್ರೆ
ಹಚ್ಚ ಹಸಿರು ಎಲ್ಲ ಕಡೆಯೂ ಕೂಡ ಇರುತ್ತೆ. ಸೊ ಹೇರಳವಾಗಿ ಸಿಗುತ್ತೆ. ಈಗ ಮಿಕ್ಸ್ ಮಾಡ್ಕೊಳ್ವಾ. ಉಪ್ಪು, ಶುಂಠಿ. ಸೊ ನೀವೆಲ್ಲ ಹಾಗೆ ಹೆಚ್ಕೊಂಡೆ ಹಾಕೋದು. ಪೇಸ್ಟ್ ಎಲ್ಲ ಬೇಡ ಬೇಡ. ಇದು ಕಾಯಿ ಮೆಣಸು. ಖಾರ ಎಷ್ಟು ಬೇಕೋ ಅಷ್ಟು ಹಾಕೊಳ್ಬಹುದು. ನೀರುಳ್ಳಿ. ಇದು ಪಾಲಕ್. ಓಕೆ. ಮೊಟ್ಟೆ ಒಂದು ಒಡೆದಾಕ್ತೇನೆ ಇದಕ್ಕೆ. ಇದು ಹಸಿ ಮೊಟ್ಟೆ ಬೇಯಿಸಿದಲ್ಲ, ಇದಕ್ಕೆ ಮಿಕ್ಸ್ ಮಾಡ್ತೇನೆ. ನೀವು ಪಾಲಕ್ ಏನು ಪಕೋಡ ಅಂತ ಹೇಳಿದಲ್ವಾ? ಪಾಲಕ್ ಮೊಟ್ಟೆ ಮೊಟ್ಟೆನೂ ಹಾಕೊಳ್ತೇನೆ. ಒಂದೇ ಸಾಕಾಯ್ತಾ? ಈಗ ಮಿಕ್ಸ್ ಮಾಡ್ಕೊಳ್ತೇನೆ. ಸ್ವಲ್ಪ ಲಿಂಬು ಹುಳಿ. ಅರುಣ ಮೆಣಸಿನ ಹುಡಿ. ನಿಮಗೆ ಎಷ್ಟು ಖಾರ ಬೇಕು ಅಷ್ಟು ಹಾಕೊಳ್ಬೋದು. ಸರಿ. ಅಂದ್ರೆ ಅದರ ಒಂದು ರಸ ಕೂಡ ಬಿಟ್ಕೊಳ್ಳುತ್ತೆ. ಹೌದು, ನೀರು ಹಾಕ್ಲಿಕ್ಕೆ ಇಲ್ಲ. ಅದರಲ್ಲೇ ಸರಿ ಅದು ಮಿಕ್ಸ್ ಮಾಡ್ಬೇಕು. ನೀವು ಮನೇಲೆ ಇಡಿ. ಸೊ ನಮ್ಮ ಕಿಚನಲ್ಲಿ ಬಳಸುವಂಥದ್ದು ಸನ್ ಪ್ರೀಮಿಯಂ ರಿಫೈನ್ಡ್ ಸನ್ಫ್ಲವರ್ ಆಯಿಲ್. ಅದು ಡೀಪ್ ಫ್ರೈ ಇರಲಿ ಅಥವಾ ಯಾವುದೇ ಒಗ್ಗರಣೆಗೂ ಹಾಕೋದಾಗಿರಲಿ, ಹೆಲ್ದಿ ಆಯಿಲ್. ಕಡ್ಡಿಟ್ ಹಾಕ್ತೇನೆ. ಸೊ ನೀರು ಹಾಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅಂದ್ರೆ ಅದಕ್ಕೆ ಫಸ್ಟ್ ಅದನ್ನ ಕಿವುಚಿ ಅದು ನೀರಾದ್ಮೇಲೆ ಮತ್ತೆ ನೋಡ್ರ. ಇದಾದ್ರೂ ಸಹ ನೀರು ಜಾಸ್ತಿ ಆಯ್ತು ಅದಕ್ಕೆ. ಹ್ಮ್ ಸ್ವಲ್ಪ ಹಾಕೊಳ್ಬಹುದು. ಅಂದ್ರೆ ಮೊಟ್ಟೆ ಇದು ಕೂಡ ಮಿಶ್ರಣ ಇದೆ, ಮತ್ತೆ ಪುನಃ ಇದು ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪಿದ್ದು ನೀರು ಬಿಟ್ಕೊಂಡು ಬಟ್ ಈ ಮಿಶ್ರಣ ಈ ಥರ ಏನಾದರೂ ನಾವು ಕಡಲೆ ಹಿಟ್ಟಲ್ಲಿ ಮಾಡಿದ್ವಿ, ಪಕೋಡ ಮಾಡಿದ್ವಿ, ಆದರೆ ಸ್ವಲ್ಪ ಉಳ್ಕೊಳ್ತು ಅಂತ ಹೇಳಿದ್ರೆ ಇಡೋದಕ್ಕೆ ಸ್ವಲ್ಪ ಕಷ್ಟ. ಯಾಕೆಂತ ಹೇಳಿದರೆ ಮೊಟ್ಟೆ ಹಾಕಿದೆಲ್ಲ ಹಾಕಿರ್ತಾರಲ್ಲ ಹಾಳಾಗುವ. ಅದು ಆವಾಗಲೇ ಬಿಸಿ ಬಿಸಿ ತಿನ್ನಬೇಕು, ಅದು ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ. ತಕ್ಷಣ ಕಲಿಸ್ಬೇಕು, ಮಾಡಬೇಕು, ತಿನ್ನಬೇಕು. ಕೆಲವರಿಗೆ ಮಧ್ಯಾಹ್ನ ತಿಂಡಿ ಎಲ್ಲ ಬೇಕಾಗ್ತದೆ, ಚಹಾ ಕುಡಿಬೇಕಿದ್ರೆ ಆವಾಗ ಬೇಗ ಮಾಡ್ಕೊಳ್ಬೋದು. ಇದು ಇದು ಮೊಟ್ಟೆ ಹಾಕದೇನು ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ. ಮೊಟ್ಟೆ ಅಷ್ಟೇ ಸಾಕಾಗುತ್ತಲ್ಲ. ಮೊಟ್ಟೆ ಯಾಕೆ ಹಾಕ್ತಾ ಇದ್ದೀರಿ ನೀವು ಇದಕ್ಕೆ? ಒಂಥರ ಅದು ಒಂದು ಸ್ವಲ್ಪ ಬೇರೆ ಟೇಸ್ಟ್ ಬರ್ತದಲ್ಲ, ಹಾಗೆ ಮಾಡೋದು. ಮೆಂತ್ಯ ಸೊಪ್ಪಿದು ಮಾಡ್ಬೋದು. ಸೇಮ್ ಇದೇ ಥರ? ಹಾಂ, ಇದೇ ಥರ. ಮತ್ತೆ ಇದು ಬಸಳೆ ಎಲೆ ಉಂಟಲ್ಲ, ಅದ್ರ ಸೇಮ್ ಇದೇ ಥರ ಮಾಡೋದು. ಅದು ಅಂದರೆ ನೀವು ಹೆಚ್ಚಿ ಹಾಕಿ ಈ ಥರ ಮಿಕ್ಸ್ ಮಾಡುವಾಗ ಏನು ಲೋಳೆ ಬರೋದಿಲ್ವಾ? ಇಲ್ಲ ಇಲ್ಲ ಇಲ್ಲ, ಅದು ಆ ಥರ ಕಿವುಚಿ ಎಲ್ಲ ಮಾಡೋವಾಗಿಲ್ಲ. ಮೊದಲೇ ಬಸಳೆ ಎಲೆಯನ್ನು ಕಟ್ ಮಾಡಿ ಹೀಗೆ ಉಪ್ಪು ನೀವು ಖಾರ ಎಲ್ಲ ಹಾಕಿ ಸ್ವಲ್ಪ ಕಿವಿಚ್ಕೊಂಡು ಮತ್ತೆ ಕಡಲೆ ಹಿಟ್ಟು ಹಾಕಿ ಮಿಕ್ಸ್ ಮಾಡೋದು. ಎಣ್ಣೆನು ಕಾದಿದೆ. ಹೌದಲ್ಲ, ಈಗ ಹಾಕ್ತೇನೆ. ದೊಡ್ಡದಕ್ಕೆ ದೊಡ್ಡ ಮಾಡ್ಬೋದು. ಅರ್ಧ ಕಟ್ ಪಾಲಕ್ನು ಬೇಕಾಗಿಲ್ಲ, ಸ್ವಲ್ಪ ಸ್ವಲ್ಪ ಸಾಕಾಗ್ತದೆ. ಇಲ್ಲ, ಜಾಸ್ತಿ ಮಾಡ್ಕೊಳ್ಳೋರಿಗೆ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ. ಇದಕ್ಕೆ ಎಕ್ಸ್ಟ್ರಾ ಚಟ್ನಿ ಎಲ್ಲ ಬೇಕಾಗುತ್ತಾ? ಚಟ್ನಿ ಅಥವಾ ಸಾಸ್? ಅದೇನು ಬೇಕಾಗಲ್ಲ, ಹಾಗೆ ತಿನ್ಬೋದು ಅದು, ಯಾವ್ದು ಬೇಕಾಗುತ್ತೆ. ಸೊ ನೀವು ಕಿವುಚ್ಕೊಳ್ಳುವಾಗ ಹಸಿಮೆಣಸು ಕೂಡ ಹಾಕಿ ಅದನ್ನು ಕೂಡ ಕಿವುಚಿದ್ರಿಂದ ಖಾರ ಖಾರ ಜಾಸ್ತಿ ಜಾಸ್ತಿ. ಮುಂಚೆಲ್ಲ ಬರೀ ಇದು ನೀರುಳಿದು ಬಜೆ ಅಂತ ಮಾಡ್ತಿದ್ರು, ಈಗ ಆಗಲ್ಲ, ಸೊಪ್ಪಿದೆಲ್ಲ ಸೊಪ್ಪಿದು ಮಾಡ್ಬೋದು. ಸೊಪ್ಪು ಈ ತರ ಮಾಡ್ಕೊಟ್ರೆ ಯಾರು ತಿಂತಾರೆ? ಅದಕ್ಕೆ ಈ ತರ ಮಾಡಿದ್ರೆ ತಿಂತಾರೆ ಅಂತ ಹೇಳಿ. ಸೊಪ್ಪು ಪಲ್ಯ ಇದೆಲ್ಲ ಸೇರಲ್ಲ. ಸೇರಲ್ಲ. ನೀ ಮಳೆಗಾಲಕ್ಕೆ ಇಂತ ಕರಿದ ಐಟಮ್ ಏನಾದ್ರೂ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಕಪ್ ಟೀ ಅದ್ರ ಜೊತೆಗೆ ಇದೆ, ದೋಸೆ ಇಡ್ಲಿ ಅದೇನು ಬೇಕಾಗುದಿಲ್ಲ, ಇದು ಸಹ ಇದ್ರೆ ಸಾಕಾಗ್ತದೆ. ಸೊ ಅದು ಬಹುಶಃ ಮೊಟ್ಟೆ ಹಾಕಿರೋದ್ರಿಂದ ಇನ್ನು ಉಬ್ಬಿ ಕೂಡ ಬರ್ತಾ ಇದೆ.
ಆಗ್ತಾ ಬಂತು ಅನ್ಸುತ್ತಲ್ಲ ತೆಗೆಯುದಾ? ತೆಗೆಯುವುದು, ಇನ್ನು ತುಂಬ ಇದಾದರೆ ಅದು ಒಳ್ಳೇದಾಗುವುದಿಲ್ಲ. ಸರಿ ಮುಗಿದು ಈ ರವೆದೊಂದು ವಡೆ ಮಾಡ್ತಾರೆ ನೋಡೋದಕ್ಕೆ, ಇದು ಸೇಮ್ ಹಾಗೆ ವಡೆ ಮಾಡ್ತಾರೆ. ಹೌದು, ಉದ್ದಿನ ವಡೆ ಮಾಡಿದಂಗೆ ಮಾಡ್ತಾರೆ. ಅಲ್ಲ, ಬೋಂಡ ತಾಯಿಪಲ್ಲೆ ಇದರಲ್ಲಿ ರವೆಯಿಂದ ಒಂದು ಮಾಡ್ತಾರೆ, ರವೆ ಮತ್ತೆ ಇದೇ ತರ ಮಾಡ್ತಾರೆ. ಉದ್ದಿನದು ಬೋಂಡ ತರ ಬೋಂಡ. ಬಿಸಿ ಬಿಸಿ ಪಾಲಕ್ ಸೊಪ್ಪಿದ್ದು ಬೋಂಡ ರೆಡಿ. ಥ್ಯಾಂಕ್ ಯು ಸೋ ಮಚ್. ಮಳೆಗಾಲಕ್ಕೆ ಹೇಳಿ ಮಾಡಿಸಿದ್ದು ಬೋಂಡ, ಯಾವುದೇ ಬೋಂಡ ಮಾಡಿ ನೀವು. ಸೊ ಸಂಜೆ ಒಂದು ಟೀ ಟೈಮ್ಗೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್. ಸೊ ಬಿಸಿ ಬಿಸಿ ಪಾಲಕ್ ಸೊಪ್ಪಿನ ಬೋಂಡ ತಯಾರಾಗಿದೆ. ಏನು ಮಾಡೋದಪ್ಪ ಸಂಜೆ ಟೀ ಟೈಮ್ಗೆ ಅಂತ ಹೇಳಿದ್ರೆ ಇದಂತೂ ಖಂಡಿತವಾಗ್ಲೂ ತಯಾರಿಸ್ಬೋದು. ಹೇಗೆ ತಯಾರಿಸೋದು ಮತ್ತೊಮ್ಮೆ ನೋಡಿ. ಪಾಲಕ್ ಪಕೋಡ ತಯಾರಿಸುವ ವಿಧಾನ: ಮೊದಲು ಹೆಚ್ಚಿದ ಪಾಲಕ್ ಸೊಪ್ಪಿಗೆ ಒಂದು ಮೊಟ್ಟೆ, ನಿಂಬೆ ರಸ, ಅರುಣ ಮೆಣಸಿನ ಪುಡಿ ಸೇರಿಸಿ ಬೆರೆಸಿಕೊಳ್ಳಿ. ನಂತರ ಬೇಕಾಗುವಷ್ಟು ಕಡಲೆ ಹಿಟ್ಟು ಸೇರಿಸಿ ಕಲಸಿ. ಆ ನಂತರ ಕಾದ ಸನ್ ಪ್ರೀಮಿಯಂ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ನಲ್ಲಿ ಚಿಕ್ಕ ಉಂಡೆಗಳಾಗಿ ಮಾಡಿ ಕರಿಯಿರಿ. ಈಗ ಬಿಸಿ ಬಿಸಿಯಾದ ಪಾಲಕ್ ಪಕೋಡ ಸಂಜೆ ಚಹಾದೊಂದಿಗೆ ಸವಿಯಲು ಬಲು ರುಚಿ. ಎಸ್ ಮೇಡಮ್, ಸೊ ಬಿಸಿ ಬಿಸಿಯಾದಂಥ ಎರಡು ರೆಸಿಪಿ ತಯಾರಾಗಿದೆ. ಇದು ಆ್ಯಕ್ಚುಲಿ ಒಂದು ಊಟಕ್ಕಂತೂ ಕರೆಕ್ಟಾಗಿದೆ. ಕರೆಕ್ಟಾಗಿದೆ. ಸೊ ಪುಲಾವ್ ಇದೆ, ಸೈಡ್ಗೆ ಏನಾದರೂ ಹಾಗೆ ತಿನ್ನಬೇಕು ಅಂದರೆ ಸೊ ಪಕೋಡ ಬೇರೆ ಇದೆ. ಸೊ ಫಸ್ಟ್ ಯಾವುದು ಟೇಸ್ಟ್ ನೋಡೋಣ, ನೀವೇ ಹೇಳಿ. ನೋಡಿ ಪಲಾವ್ ನೋಡಿ, ಪುಲಾವಾ ತಗೊಳ್ಳಿ. ಸೊ ಎಲ್ಲ ತರಕಾರಿ ಹಾಕಿದಿರಿ, ಕಲರ್ ಮಾತ್ರ ಸೂಪರ್ವಾಗಿ ಬಂದಿದೆ. ಹುಳಿಗೆ ಇನ್ನೂ ಸ್ವಲ್ಪ ಲಿಂಬೆ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತಲ್ಲ. ಸೊ ಬೇರೆ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ಮೊಸರು ಬಜ್ಜಿ ಥರ ಮಾಡ್ಕೊಂಡು ಅದನ್ನು ಕೂಡ ಮಾಡಿ ತಿನ್ಬೋದು. ಬಟ್ ತುಂಬ ಚೆನ್ನಾಗಿದೆ. ಯೂಶ್ವಲಿ ಪಾಲಕ್ ಪುಲಾವ್ ಅಂದರೆ ಬರೀ ಪಾಲಕ್ ಪೇಸ್ಟ್ ಹಾಕಿ ಮಾಡ್ತಾರೆ. ನೀವು ಎಕ್ಸ್ಟ್ರಾ ತರಕಾರಿ ಎಲ್ಲ ಹಾಕಿದ್ರಿಂದ ಇನ್ನೂ ಟೇಸ್ಟ್ ಜಾಸ್ತಿ ಇದೆ. ಸೊ ಇದು ನೋಡೋಣ, ಪಕೋಡ, ಬಿಸಿ ಬಿಸಿ ಪಕೋಡ. ಆಸಮ್. ಎಗ್ ಹಾಕಿರೋದ್ರಿಂದ ಆ ಫ್ಲಫಿನೆಸ್ ಇದೆ ಇದರಲ್ಲಿ. ಹೌದು, ತುಂಬ ಚೆನ್ನಾಗಿದೆ. ಟೀ ಟೈಮ್ಗೆ ಹೇಳಿ ಮಾಡಿಸಿದ್ವಿ, ವೆರಿ ನೈಸ್. ಸೊ ಎರಡೂ ರೆಸಿಪಿನೂ ಸೂಪರ್. ಸೊ ಇದಂತೂ ನನಗೆ ತುಂಬ ಹಿಡಿಸ್ತು, ಪಾಲಕ್ ಪುಲಾವ್. ಪಾಲಕ್ ಪುಲಾವ್. ಸೊ ನಾನು ಸ್ವಲ್ಪ ಪುಲಾವ್ ಪ್ರಿಯೆ. ಸೊ ನನಗೆ ಅದು ತುಂಬ ಹಿಡಿಸ್ತು. ಸೊ ಅದಕ್ಕೋಸ್ಕರ ನಿಮಗೆ ಸನ್ ಪ್ರೀಮಿಯಂ ಇವರ ವತಿಯಿಂದ ಕಿರುಕಾಣಿಕೆ. ಹಾಗೇನೆ ಸಂತೋಷ್ ರೈಸ್ ಮಿಸ್ಟರ್ ಅವರ 2-star ರೈಸ್ ಕೊಚ್ಚು. ಥ್ಯಾಂಕ್ ಯು ಸೋ ಮಚ್. ಓಕೆ, ಮಧ್ಯಾಹ್ನದ ಊಟಕ್ಕಂತೂ ಬಿಸಿ ಬಿಸಿ ಆದಂಥ ಪಾಲಕ್ ಪುಲಾವ್, ಹಾಗೇನೆ ಪಾಲಕ್ ಪಕೋಡ ಕೂಡ ರೆಡಿಯಾಗಿದೆ. ಸೊ ಇವತ್ತು ಎರಡು ಕೂಡ ಪಾಲಕ್ ರೆಸಿಪೀಸ್ ಸೂಪರ್. ಖಂಡಿತವಾಗ್ಲೂ ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತಾನೆ. ಅಲ್ಲಿವರೆಗೂ ನಮಸ್ಕಾರ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸನ್ ಪ್ರೀಮಿಯಂ ರಿಫೈನ್ಡ್ ಸನ್ಫ್ಲವರ್ ಆಯಿಲ್, ಸಹ ಪ್ರಾಯೋಜಕರು ಸಂತೋಷ್ ರೈಸ್ ಮಿಲ್ಸ್ ರವರ 2-star ರೈಸ್, ಭದ್ರಾವತಿ, ಅರುಣ ಮಸಾಲ, ಟೇಸ್ಟ್ ಅಂಡ್ ಟ್ರಸ್ಟ್ ಸಿನ್ಸ್ 1980, ಪೋಸ್ಟ್ಮ್ಯಾನ್ ತೂರ್ದಾಲ್, ಮದುವೆ ಜವಳಿಗಳಿಗೆ ಹೆಸರಾಂತ ಮಳಿಗೆ ಸತ್ಯನಾಥ್ ಸ್ಟೋರ್ಸ್, ವಿಸ್ಮಯ ವಾಟರ್ ಪಾರ್ಕ್ ಕನ್ನೂರು, ನಾರನ್ಸ್ ಆ ಡೈಲಿ ಬ್ರೆಡ್ ಆ ಡೈಲಿ ಫುಡ್, ಲಲಿತಾ ಜ್ಯುವೆಲರಿ ಹಾಗೂ ಟೆಕ್ನಿಕಾ ಹೋಮ್ ಅಪ್ಲಯನ್ಸಸ್. ನಮ್ಮ ಫ್ಯಾಮಿಲಿ ಹೆಲ್ತ್ನ ಅಧಿಕ ವಿಟಮಿನ್ಸ್ ಇರೋ ಈ ಸ್ಟಾರ್ ಕಾಪಾಡ್ತಾರೆ ಸನ್ ಪ್ರೀಮಿಯಂ ರಿಫೈನ್ ಸನ್ಫ್ಲವರ್ ಆಯಿಲ್, ಫ್ಯಾಮಿಲಿ ಸ್ಟಾರ್.